ಬಿಜಾಪುರ ತಾಲೂಕಿನ ಕಂಜೇನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಕ್ಷೇತ್ರ ಕಾಳಿಕಾಂಬಾ ದೇವಿ ಚೌಡೇಶ್ವರಿ ದೇವಿ ದೇವಾಲಯದಲ್ಲಿ ನವರಾತ್ರಿ ಉತ್ಸವದ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಶರತ್ಕಾಲದ ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಪಾಠ್ಯದಿಂದ ದಶಮಿಯ ಪರ್ಯಂತ ನಡೆಯುವ ನವರಾತ್ರಿಯವರೆಗೂ ವಿಶೇಷ ಪೂಜಾ ಕೈಂಕರ್ಯಗಳು ನಡೆದವು. ಪ್ರತಿನಿತ್ಯ ವಿಶೇಷ ಪೂಜಾ, ಶ್ರೀ ಚಕ್ರ ಆರಾಧನೆ, ಚಂಡಿಕಾ ಪಾರಾಯಣ, ತ್ರಿಕಾಲ ಪೂಜೆ ಮತ್ತು ಶ್ರೀ ಕಾಳಿಕಾಂಬಾ ದೇವಿ ಶ್ರೀ ಚೌಡೇಶ್ವರಿ ದೇವಿಯವರಿಗೆ ಅಭಿಷೇಕ ಪೂಜೆ ಮತ್ತು ಹೋಮ ಹವನಗಳು ನಡೆಯುತ್ತಿವೆ. ಈಗಾಗಲೇ ಪಾಂಡ್ಯ ಶೈಲಾಪುತ್ರಿ ಆರಾಧನೆ, ಬಿದಿಗೆ ಬ್ರಹ್ಮಚಾರಿಣಿ ಆರಾಧನೆ, ತದಿಗೆ ಚಂದ್ರಗಂಟ ಆರಾಧನೆ, ಚೌತಿ ಕುಷ್ಮಾಂಡಿನಿ ಆರಾಧನೆ, ಪಂಚಮಿ ಸ್ಕಂದಮಾತ ಲಲಿತಾ ಆರಾಧನೆ, ಷಷ್ಠಿ ಕಾತ್ಯಾಯಿನಿ ಆರಾಧನೆ, ಸಪ್ತಮಿ ಕಾಲರಾತ್ರಿ ಸರಸ್ವತಿ ಆರಾಧನೆ, ಅಷ್ಟಮಿ ಮಹಾಗೌರಿ ದುರ್ಗಾ ಆರಾಧನೆ ನಡೆದಿದ್ದು, ಶುಕ್ರವಾರ ನವಮಿ ಸಿದ್ಧಿರಾತ್ರಿ ಆರಾಧನೆ ಮತ್ತು ವಿಶೇಷ ಹೋಮ ನಡೆಯುತ್ತಿದ್ದು, ಇದಕ್ಕೆ ಸುಮಂಗಳಿಯರು, ದಂಪತಿಗಳು, ಕನ್ಯೆಯರು ಕುಳಿತು ಧಾರ್ಮಿಕ ಕಾರ್ಯಗಳಲ್ಲಿ ಭಾಗಿಯಾಗಲಿದ್ದಾರೆ. ಹಾಗೆಯೇ ಕೆಲ ಚಲನಚಿತ್ರ ನಟರು, ಕನ್ಯರು ಭಾಗಿಯಾಗಲಿದ್ದು, ಸಾವಿರಾರು ಭಕ್ತಾದಿಗಳು ಭಾಗವಹಿಸಲಿದ್ದಾರೆ. ಸಾರ್ವಜನಿಕರು, ಭಕ್ತಾದಿಗಳು ಈ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಎಂದು ದೇವಾಲಯದ ಧರ್ಮದರ್ಶಿಗಳಾದ ಶಿಲ್ಪಿ ಸುಬ್ರಹ್ಮಣ್ಯ ಸ್ವಾಮಿಗಳು ದೇವಾಲಯದ ಮುಂದೆ ಸುದ್ದಿಗೋಷ್ಠಿ ನಡೆಸಿ ಆಹ್ವಾನಿಸಿದ್ದಾರೆ. ಶ್ರೀ ಕಾಳಿಕಾಂಬಾ ದೇವಿ ಚೌಡೇಶ್ವರಿ ದೇವಿ ಅಮ್ಮನವರ ಪಾದಕ್ಕೆ ವಂದಿಸುತ್ತ ಕಣಜೇನಹಳ್ಳಿ ಚಿಕ್ಕಬಳ್ಳಾಪುರ ತಾಲೂಕು ಕಣಜೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಕಾಳಿಕಾಂಬಾ ದೇವಿ ಚೌಡೇಶ್ವರಿ ದೇವಿ ಅಮ್ಮನವರು ಸುಮಾರು 106 ವರ್ಷಗಳಿಂದ ನೆಲೆಸಿದ್ದು, ಲಕ್ಷಾಂತರ ಜನ, ಸಾವಿರಾರು ಭಕ್ತರು, ಲಕ್ಷಾಂತರ ಭಕ್ತರು ಬಂದು ಆ ದೇವಿ ಅಮಾವಾಸ್ಯ ಪೂಜೆಯಲ್ಲಿ ವಿಶೇಷ ಅಂತ ವಿಶೇಷ ಪೂಜೆಯಲ್ಲಿ ಸಾವಿರಾರು ಭಕ್ತರು, ಲಕ್ಷಾಂತರ ಭಕ್ತರು ಬಂದು ಆ ದೇವಿ ಆಶೀರ್ವಾದ ಪಡೆದು ಅವರ ಕಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡಿಕೊಂಡಿದ್ದಾರೆ. ಈ ನವರಾತ್ರಿಗಳಲ್ಲಿ 3ನೇ ತಾರೀಕಿನಿಂದಲೂ ನಿತ್ಯ ಅಮ್ಮನವರಿಗೆ ಅಭಿಷೇಕ ಪೂಜೆ ಹೋಮ ಹವನಾದಿಗಳು ಭಕ್ತರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ವಿಶೇಷವಾಗಿ ನಾಳೆ 11ನೇ ತಾರೀಕು, 11 ಅಂದರೆ 2, 2 ಅಂದರೆ ಚಂದ್ರ ಶುಭ, ಇಂಥ ಶುಭ ದಿವಸ ಶುಕ್ರವಾರ ಅಷ್ಟಮಿ ಮೇಲೆ ನವಮಿ ಸಂಧಿ ಕಾಲದಲ್ಲಿ ಅಮ್ಮನವರಿಗೆ ವಿಶೇಷವಾಗಿ ಚಂಡಿಯಾಗವೊಂದು ನಾಳೆ ಮಾಡ್ತಾ ಇದ್ದೀರಿ. ಸರ್ವರೂ ಸೇರಿ ಆ ದೇವಿ ಕೃಪೆಗೆ ಪಾತ್ರರಾಗಿ ಲೋಕ ಕಲ್ಯಾಣಾರ್ಥವಾಗಿ ಅಮ್ಮನವರಿಗೆ ನಾಳೆ ಚಂಡಿ ಹೋಮ ನಡೆಸ್ತಾ ಇದ್ದೀರಿ. ಸಾವಿರಾರು ಭಕ್ತರು ಬರ್ತಾರೆ. ಏನೇ ಕಷ್ಟ ಸುಖಗಳಿದ್ರೂ, ವರಶತ್ರುಗಳಾಗ್ಬೋದು, ಒಳಶತ್ರುಗಳಾಗ್ಬೋದು, ಕಷ್ಟ ಕಾರ್ಪುಣ್ಯಗಳು, ಏನೇ ಕಾಯಿಲೆಗಳಿದ್ದರೂ ಆ ಜಗನ್ಮಾತೆ ಲಕ್ಷಾಂತರ ಜನ ಭಕ್ತರನ್ನು ಕಾಪಾಡಿದ್ದಾಳೆ. ನಾಳೆ ಆ ಹೋಮದಲ್ಲಿ ಬಂದು ಭಾಗಿಯಾಗಿ ಆ ಚಂಡಿ ಹೋಮದಲ್ಲಿ ಪೂರ್ಣಾಹುತಿ ಸಮಯದಲ್ಲಿ ಆ ದೇವಿಗೆ ಪೂರ್ಣಾಹುತಿಗೆ ಒಂದು ಕೊಬ್ಬರಿ ಬಟ್ಟಲು, ತುಪ್ಪ, ರೇಷ್ಮೆ ಬಟ್ಟೆ ತಂದು ನಿಮ್ಮ ಕಷ್ಟ ಕಾರ್ಪುಣ್ಯಗಳೇನೇ ಇದ್ದರೂ ಆ ತಾಯಿಗೆ ಒಪ್ಪಿಸಿ ಪೂರ್ಣಾಹುತಿಗೆ ಅದನ್ನು ನೀಡಿ ಆ ಜಗನ್ಮಾತೆ ಸರ್ವರನ್ನು ಕಾಪಾಡ್ತಾಳೆ. ಸರ್ವರಿಗೂ ಒಳ್ಳೆಯದಾಗಿ ಬಾಗಿನ ಕೊಡ್ತೀರಿ ನಾಳೆ ಅಮ್ಮನವ್ರ ಕಡೆಯಿಂದ. ಎಲ್ಲ ಮುತ್ತೈದರು ಬಂದವ್ರಿಗೆಲ್ಲ ಆ ದೇವಿ ಕಡೆಯಿಂದ ಬಾಗಿನ ಕೊಟ್ಟು ಅರಶಿನ ಕುಂಕುಮ ಎಲ್ಲ ಕೊಡ್ತಾರೆ ಇಲ್ಲಿ ನಾಳೆ. ಎಲ್ಲ ವರ್ಷಕ್ಕೆ ಒಂದು ಎರಡು ಅಮಾವಾಸ್ಯೆ ಅಮಾವಾಸ್ಯೆಗೂ ಯಾಗ ನಡೀತಾ ಇರುತ್ತೆ. ವಿಶೇಷವಾಗಿ ನವರಾತ್ರಿಯಲ್ಲಿ ದುರ್ಗಾಷ್ಟಮಿ ದಿವಸ ಚಂಡಿಯಾಗ ನಡೆಯುತ್ತೆ ಇಲ್ಲಿ. ಈ ಸಾರಿ ವಿಶೇಷವಾಗಿ ಶುಕ್ರವಾರ ಬಂದಿದೆ, ಅಷ್ಟಮಿ ಮೇಲೆ ನವಮಿ, ಸಂಧಿ ಕಾಲದಲ್ಲಿ ಭಾರೀ ವಿಶೇಷವಾಗಿದೆ, ಬಹಳ ಒಳ್ಳೆಯದು. ಅದರಿಂದ ತಾಯಿಗೆ ಆ ಸಮಯದಲ್ಲಿ ಆ ದಿವಸ ಹೋಮ, ಚಂಡಿ ಹೋಮ ನಡೆಸ್ತಾ ಇದ್ದೀರಿ. ಸಾವಿರಾರು ಭಕ್ತರು ಬರ್ತಾರೆ, ಅದರಲ್ಲಿ ಕಲಾವಿದರು ಸ್ವಲ್ಪ ಜನ ಬರ್ತಾಯಿದ್ದಾರೆ, ದೇವಿ ಹೋಮ ಕುತ್ಕೊಳ್ಳೋಕ್ಕೆ ಬರ್ತಾಯಿದ್ದಾರೆ. ಕ್ಷೇತ್ರ ಮೊದಲಿಂದನೂ ಭಕ್ತರು ಅಮ್ಮನವ್ರಿಗೆ ಹರಕೆ ಕಟ್ತಾರೆ ಇಲ್ಲಿ. ಅವ್ರ ಕಷ್ಟ ಕಾರ್ಪುಣ್ಯಗಳೇ ಆಗ್ಬೋದು, ಒಂದು ಬೋರ್ವೆಲ್ಗೆ ಆಗ್ಬೋದು, ಅವ್ರ ಕಾಯಿಲೆಗಳಿಗೆ ಆಗ್ಬೋದು, ಮತ್ತು ಮಕ್ಕಳ ಪಲ್ಗಳಿಗೆ ಆಗ್ಬೋದು, ಹರಕೆ ಕಟ್ತಾರೆ. ನಮಗೆ ಈ ಥರ ಸೇವೆ ನಮಗೆ ಕಷ್ಟ ಪರಿಹಾರ ಆದರೆ ಅಮ್ಮನವ್ರಿಗೆ ಏನು ಬೇಕೋ ಮರಿ ಕೊಟ್ಟು ಇಲ್ಲಿ ಅಮ್ಮನವ್ರಿಗೆ ಇಲ್ಲಿ ಸೇವೆ ಮಾಡಿ ಮರಿ ಅರ್ಪಿಸಿ ಇಲ್ಲಿ 100 ಜನಕ್ಕೆ ಅನ್ನದಾನ ಮಾಡ್ತಾರೆ. ಇನ್ನು ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಪೂರ್ಣಾಹುತಿ, ಹೋಮ ಹವನ, ಅಭಿಷೇಕ, ಅಲಂಕಾರ, ಪೂಜೆ, ಹೋಮ, ಮಹಾಮಂಗಳಾರತಿ,
ತೀರ್ಥ ಪ್ರಸಾದ ವಿನಿಯೋಗ ಇರುತ್ತದೆ. ಸಕಾಲಕ್ಕೆ ಭಕ್ತರು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಿ ಎಂದಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ದೇವಾಲಯದ ಅರ್ಚಕರಾದ ಶಿಲ್ಪಿ ಮಂಜುನಾಥಾಚಾರಿ, ಶಿಲ್ಪಿ ಕಾಳಿಂಗಸ್ವಾಮಿಗಳು ಉಪಸ್ಥಿತರಿದ್ದರು. ಈ ಎಲ್ಲಾ ಕಾರ್ಯಕ್ರಮಗಳನ್ನು MMTV ವಾಹಿನಿಯಲ್ಲಿ ಶುಕ್ರವಾರ ಬೆಳಿಗ್ಗೆ 10 ಗಂಟೆಯಿಂದ ನೇರ ಪ್ರಸಾರ ನೋಡಬಹುದು. ಕ್ಯಾಮರಾಮ್ಯಾನ್ ಪ್ರವೀಣ್ ಜೊತೆ ಕಳವಾರ ಅರುಣ್, MMTV ನ್ಯೂಸ್, ಚಿಕ್ಕಬಳ್ಳಾಪುರ.